ಈ ಸೀಸನ್ ಆರ್ಸಿಬಿಯ ಮೊದಲನೇ ಪಂದ್ಯ ಕೂಡ ದೇವರಿಗೆ ಅರ್ಪಣೆ ಅನ್ನೋ ರೀತಿಯಲ್ಲೇ ಆಯ್ತು. ಹೌದು, ಪಂಜಾಬ್ ಕಿಂಗ್ಸ್ ವಿರುದ್ಧ ನಡೆದಂತ ಮೊದಲನೇ ಪಂದ್ಯದಲ್ಲಿ ಆರ್ಸಿಬಿ 5 ವಿಕೆಟ್ ಗಳಿಂದ ಸೋತಿದೆ. ಹಾಗ ನೋಡಿದ್ರೆ ಮೊದಲನೇ ಇನ್ನಿಂಗ್ಸ್ ಮುಗಿದಾಗ ಆರ್ಸಿಬಿ ಹಾಗೂ ಆರ್ಸಿಬಿಯ ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿಯಾಗಿದ್ರು. ಪಂಜಾಬ್ ನ ಬಹಳನೇ ಸುಲಭವಾಗಿ ಸೋಲಿಸ್ತೀವಿ ಅಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಆದರೆ ಪಂಜಾಬ್ ಕಿಂಗ್ಸ್ ನ ಬ್ಯಾಟ್ಸ್ಮನ್ ಗಳು ಅದ್ಭುತವಾಗಿ ಆಟವನ್ನ ಆಡಿ ಪಂದ್ಯವನ್ನ ಇನ್ನೂ ಒಂದು ಓವರ್ ಬಾಕಿ ಇರುವಾಗಲೇ ಗೆದ್ದುಕೊತಾರೆ. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡೋದಕ್ಕೆ ಬಂದಂತ ಆರ್ಸಿಬಿ ಗೆ ಓಪನರ್ ಆಗಿ ಬಂದಂತ ಕ್ಯಾಪ್ಟನ್ ಫಾಫ್ ಡುಪ್ಲೆಸಿ ಅದ್ಭುತವಾದಂತ ಆಟವನ್ನ ಆಡ್ಕೊಡ್ತಾರೆ. ಹಾಗೆ ನೋಡಿದ್ರೆ ಆರಂಭದಲ್ಲಿ ಡುಪ್ಲೆಸಿ ತುಂಬಾನೇ ಪರದಾಡ್ತಾ ಇದ್ರು. ಆದರೆ ಇನ್ನಿಂಗ್ಸ್ ಮುಗಿಯೋ ಹೊತ್ತಿನಲ್ಲಿ ಡುಪ್ಲೆಸಿ ಅದ್ಭುತವಾದಂತ ಫಾರ್ಮ್ ಅನ್ನು ಕಂಡುಕೊಂಡ್ರು. ಇನ್ನಿಂಗ್ಸ್ ಮುಗಿದಾಗ ಡುಪ್ಲೆಸಿ 57 ಬಾಲ್ಗೆ 88 ರನ್ನನ್ನು ಗಳಿಸ್ತಾರೆ. ಅವರ ಇನ್ನಿಂಗ್ಸ್ನಲ್ಲಿ 3 ಬೌಂಡ್ರಿ ಇದ್ರೆ 7 ದೊಡ್ಡ ದೊಡ್ಡ ಸಿಕ್ಸರ್ ಗಳಿತ್ತು. ಇನ್ನು ವಿರಾಟ್ ಕೊಹ್ಲಿ ಕೂಡ 29 ಬಾಲ್ಗೆ 41 ರನ್ನನ್ನು ಗಳಿಸ್ತಾರೆ. ಇನ್ನಿಂಗ್ಸ್ನ ಕೊನೆಯಲ್ಲಿ ಬ್ಯಾಟಿಂಗ್ ಮಾಡೋದಕ್ಕೆ ಬಂದಂಥ ವಿಕೆಟ್ ಕೀಪರ್ ದಿನೇಶ್ ಕಾರ್ತಿಕ್ ಕೇವಲ 14 ಬಾಲ್ಗೆ 32 ರನ್ನನ್ನು ಗಳಿಸಿ ಆರ್ಸಿಬಿಯ ಸ್ಕೋರ್ 205 ಆಗೋ ಹಾಗೆ ಮಾಡ್ತಾರೆ. ಆದರೆ ಪಂಜಾಬ್ ಕಿಂಗ್ಸ್ನ ಬ್ಯಾಟ್ಸ್ಮನ್ಗಳಾದಂಥ ಮಯಾಂಕ್ ಅಗರ್ವಾಲ್ ಹಾಗೂ ಶಿಖರ್ ಧವನ್ ಓಪನರ್ ಆಗಿ ಬಂದು ಅದ್ಭುತವಾಗಿ ಆಟವನ್ನು ಆಡ್ತಾರೆ. ಇನ್ನಿಂಗ್ಸ್ನ ಕೊನೆಯಲ್ಲಿ ವೆಸ್ಟ್ ಇಂಡೀಸ್ನ ಓಡಿಯನ್ ಸ್ಮಿತ್ ಕೇವಲ 8 ಬಾಲ್ಗೆ 25 ರನ್ ಹೊಡೆಯೋ ಮುಖಾಂತರ ಪಂಜಾಬ್ ಕಿಂಗ್ಸ್ನ ಗೆಲ್ಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ನಾನು ಆಗಲೇ ಹೇಳ್ದಾಗೆ ಮೊದಲನೇ ಇನ್ನಿಂಗ್ಸ್ ಮುಗಿದಾಗ ಫಾಫ್ ಡುಪ್ಲೆಸಿನ ಎಲ್ಲರೂ ಹಾಡಿ ಹೊಗಳ್ತಾ ಇದ್ರು. ಎಬಿ ಡಿವಿಲಿಯರ್ಸ್ ಹೋದಾದ ನಂತರ ಅವರನ್ನು ರೀಪ್ಲೇಸ್ ಮಾಡೋದಕ್ಕೆ ಬಂದಂಥ ಅದ್ಭುತವಾದಂಥ ಆಟಗಾರ ಇವರು ಅಂತ ಎಲ್ಲರೂ ಕೂಡ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ಟೇಟಸ್ಗಳನ್ನು ಹಾಕ್ತಿದ್ರು. ವಿರಾಟ್ ಕೊಹ್ಲಿ ಹಾಗೂ ಫಾಫ್ ಡುಪ್ಲೆಸಿ ಅದ್ಭುತವಾದಂಥ ಪಾರ್ಟ್ನರ್ಶಿಪ್ಪನ್ನು ಬಿಲ್ಡ್ ಮಾಡಿದರು. ಈ ಜೋಡಿ ಈ ಬಾರಿ ಕಪ್ ಗೆಲ್ಸೇ ಗೆಲ್ಸ್ತಾರೆ ಅಂತ ಎಲ್ಲರೂ ಕೂಡ ಅನ್ನೋ ರೀತಿಯಲ್ಲಿ ಇವರು ಆಡಿದರು. ಆದರೆ ಬೌಲಿಂಗ್ನಲ್ಲಿ ಮಾತ್ರ ಆರ್ಸಿಬಿ ಎಡವತ್ತೆ. ಆರ್ಸಿಬಿ ಎಡುತ್ತು ಅನ್ನೋದಕ್ಕಿಂತ ಪಂಜಾಬ್ ಕಿಂಗ್ಸ್ನ ಬ್ಯಾಟ್ಸ್ಮನ್ಗಳು ತುಂಬಾ ಒಳ್ಳೆ ಬ್ಯಾಟಿಂಗನ್ನು ಆಡ್ತಾರೆ. ಒಟ್ಟಿನಲ್ಲಿ ಫಾಫ್ ಡುಪ್ಲೆಸಿ ಆಡಿದಂಥ ಒಂದು ಅದ್ಭುತವಾದಂಥ ಇನ್ನಿಂಗ್ಸ್ ಇವತ್ತು ವ್ಯರ್ಥವಾಗಿ ಹೋಯಿತು.